ಅರಕೆರೆ ಪೊಲೀಸ್ ಠಾಣೆ ವ್ಯಾಪ್ತಿಯ ಮಹದೇವಪುರದಲ್ಲಿ ಒಂದು ಸಾವಾಗಿರುತ್ತೆ. ಆ ಸಾವಿಗೆ ಬಂದಂಥ ಎಲ್ಲರೂ ಮನೆಯಿಂದ ಅಂತ್ಯ ಸಂಸ್ಕಾರಕ್ಕೆ ಅಂತ ತೆರಳಿದಾಗ ಆ ಮನೆಯಲ್ಲಿ ಯಾರೋ ಬಂದು ಕಳ್ಳತನ ಮಾಡಿದ್ದಾರೆ ಅಂತ ಹೇಳಿ ಒಂದು ದೂರು ಅರಕೆರೆ ಪೊಲೀಸ್ ಸ್ಟೇಷನಲ್ಲಿ ದಾಖಲಾಗುತ್ತೆ. ಈ ದೂರಿನ ಆಧಾರದ ಮೇಲೆ ನಾವು ಒಂದು ಕಳ್ಳತನ ಮನೆಗಳತನ ಪ್ರಕರಣನ ನಾವು ರಿಜಿಸ್ಟರ್ ಮಾಡಿಕೊಂಡು ತನಿಖೆ ಪ್ರಾರಂಭ ಮಾಡಿದಾಗ ಒಬ್ಬ ಆರೋಪಿ, ಅವನು ಮೂಲತಃ ನಮ್ಮ ಪಾಂಡವಪುರ ತಾಲೂಕಿನ ಹರಳುಕುಪ್ಪೆ ಗ್ರಾಮದವನಾಗಿದ್ದು, ಅವನು ಇದೇ ರೀತಿ ಒಂದು ಯಾವ ಮನೆಯಲ್ಲಿ ಸಾವಾಗಿರುತ್ತೋ ಆ ಮನೆಗಳಲ್ಲಿ ಹೋಗಿ ಕಳ್ಳತನ ಮಾಡುವಂಥ ಪ್ರವೃತ್ತಿಯನ್ನು ಬೆಳೆಸ್ಕೊಂಡಿರ್ತಾನೆ ಅಂತ ನಮಗೆ ಅವನನ್ನು ಬಂಧಿಸಿದನಂತ ತಿಳಿಯುತ್ತೆ. ಮತ್ತು ಆತನ ಬಂಧನದಿಂದ ನಮ್ಮಲ್ಲಿ ಒಟ್ಟು 10 ಪ್ರಕರಣಗಳು ಈಗ ನಾವು ಏನು ಭೇದಿಸಿದಂಗಾಗಿದೆ. ಅದೊಂದು ಪ್ರಮುಖವಾಗಿ ಯಾವ ಮನೆಯಲ್ಲಿ ಸಾವಾಗುತ್ತೋ ಅಂಥವರೆಲ್ಲ ಅಂತ್ಯ ಸಂಸ್ಕಾರಕ್ಕೆ ಅಂತ ಸ್ಮಶಾನದ ಕಡೆ ಹೋದಾಗ ಮನೆಯೊಳಗಡೆ ನುಗ್ಗಿ ಅಲ್ಲಿದ್ದಂಥ ಚಿನ್ನ ಒಡವೆಗಳನ್ನು ಮತ್ತು ಕ್ಯಾಶನ್ನು ಕದ್ಕೊಂಡೋಗೋವಂಥ ಒಂದು ಎಮ್ಮನ ಇವನು ಮಾಡ್ಕೊಂಡಿರ್ತಾನೆ. ಇವನು ಫಸ್ಟು ಪ್ರಾರಂಭ ಮಾಡಿದ್ದು ಅವನ ಚಿಕ್ಕಪ್ಪನ ಮನೆಯಲ್ಲಿ 2021 ಅವನೊಂದು ಕಳ್ಳತನ ಮಾಡಿರ್ತಾನೆ. ಅದು ಅರಕೆರೆ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿರುತ್ತೆ. ಅದಾದ ನಂತರ ಇನ್ನೂ ಬೇರೆ ಬೇರೆ ಪ್ರಕರಣಗಳಲ್ಲಿ ಅವನು ಭಾಗಿಯಾಗಿದ್ದು, ಇದರಿಂದ ಇವನಿಂದ ಈಗ ಆರೋಪಿಯಿಂದ ಒಟ್ಟು ನಾವು ಸುಮಾರು 521 ಗ್ರಾಮ್ ಚಿನ್ನದ ಒಡವೆಗಳು ಮತ್ತು 2 ಕ್ಯಾಮ್ರಾ ಮತ್ತು ಲೆನ್ಸು, ಒಂದು ಬೈಕು ಮತ್ತು ಒಂದು ಕಾರು, ಒಟ್ಟು 3,621,000 ಮೌಲ್ಯದ ಈಗ ಏನು ಕಳ್ಳತನವಾದ ವಸ್ತುಗಳನ್ನು ನಾವು ಆತನಿಂದ ವಶಪಡಿಸ್ಕೊಂಡಿದ್ದೀವಿ. ಇಲ್ಲ, ಇವನು ಮದುವೆ ಮನೆಯಲ್ಲಿ ಎಲ್ಲೂ ಮಾಡಿಲ್ಲ. ಸಾವಿನ ಮನೆಯಲ್ಲಿ ಮದುವೆ ಮನೆಯಲ್ಲಿ ಫಸ್ಟ್ ಒಂದು ಸಲ ಹೋಗಿದ್ದಾನೆ, ಬಟ್ ಅದು ಏನು ಸಕ್ಸಸ್ ಆಗಿಲ್ಲ. ನಂತರ ಅದನ್ನು ಸಾವಿನ ಮನೆಗಳನ್ನು ಮೇಜರಾಗಿ ಇದು ಮಾಡಿದ್ದಾನೆ. ಅದಲ್ಲದೆ ಒಂದು ಈ 10 ಕೇಸ್ಗಳಲ್ಲಿ ಸಾವಿನ ಮನೆಗಳು ಬಿಟ್ಟು ಒಂದು ಬೈಕ್ ತೆಫ್ಟು, ಒಂದು ಕಾರ್ ತೆಫ್ಟು, ಮದುವೆ ಮನೆಗಳಲ್ಲಿ ಅವನು ಒಡವೆ ಕಡಿಯೋಕ್ಕಾಗಿಲ್ಲ. ಆದರೆ 2 ಕಡೆ ಅವನು ಕ್ಯಾಮ್ರಾ ಕದ್ದಿದ್ದಾನೆ. ಆ ಕ್ಯಾಮ್ರಾ ಕದ್ದಿರೋ ಕೇಸ್ಗಳು ಕೂಡ ರಿಜಿಸ್ಟರ್ ಆಗಿದ್ದಾವೆ. ಇಲ್ಲ ಇಲ್ಲ, ಅದರಲ್ಲಿ ಅದೇ ಹೇಳಿದ್ನಲ್ಲ, ಒಂದು ಕಾರ್ ತೆಫ್ಟ್ ಮಾಡಿದ್ದಾನೆ, ಒಂದು ಬೈಕ್ ತೆಫ್ಟು, 6 ಮನೆ. ಅಂದರೆ ಯಾರೂ ಸಸ್ಪಿಷಿಯಸ್ ಆಗಿರ್ತಿರ್ಲಿಲ್ಲ, ಎಲ್ಲರೂ ದುಃಖದಲ್ಲಿರ್ತಿದ್ರು. ಮತ್ತು ಎಲ್ಲರೂ ಏನು ಅಂತ್ಯ ಸಂಸ್ಕಾರಕ್ಕೆ ಹೋದ ಸಂದರ್ಭದಲ್ಲಿ ಮನೆ ಬಗ್ಗೆ ಕಾಳಜಿ ಕಮ್ಮಿ ಇರುತ್ತೆ ಅಂತ ಹೇಳಿ ಅವನು ಅದನ್ನು ಟಾರ್ಗೆಟ್ ಮಾಡಿದ್ದಾನೆ. ಹೌದು, ಅಂದರೆ ಈಗ ಅವನು ಹುಡುಕ್ತಾ ಇದ್ದ. ಬೇಸಿಕಲಿ ಅವನು ಒಂದು ಮೊಬೈಲ್ ಅಂಗಡಿಯಲ್ಲಿ ಕೆಲಸ ಮಾಡ್ಕೊಂಡಿರ್ತಾನೆ ಮೈಸೂರಿನಲ್ಲಿ. ಅವನಿಗೆ ಈ ಥರ ಯಾರಾದರೂ ಎಲ್ಲರೂ ಸಾವಾಗಿದೆ ಅಂದರೆ ಸೀದಾ ಅಲ್ಲಿಂದ ಹೋಗಿ ಕೃತ್ಯಗಳು ಮಾಡ್ತಿದ್ದಾನೆ. ಹೌದು ಹೌದು, ಅವನ ಊರಿನ ಸುತ್ತಮುತ್ತ ಅಥವಾ ಅವ್ನ ಸಂಬಂಧಿಕರು ಅಥವಾ ಬೇರೆ ಯಾವ ಕಡೆಯಿಂದಾದರೂ ಯಾವ್ದಾದ್ರು ಮಾಹಿತಿ ಬರುತ್ತೆ ಈ ಥರ ಇಲ್ಲಿ ಸಾವಾಗಿದೆ ಅಂತ, ಅಂಥ ಕಡೆ ಹೋಗಿ ಅವನು ಇದು ಮಾಡ್ತ ಕೇಸ್ ಮಾಡ್ತಿದ್ದ. ಅಲ್ಲ, ಈಗ ನಮ್ಮ ತನಿಖೆಯಿಂದ ಇಷ್ಟು ಪ್ರಕರಣಗಳು ಭೇದಿಸಿದ್ದೀವಿ. ಮುಂದೆ ಏನಾದರೂ ಮತ್ತೆ ಗೊತ್ತಾದರೆ ತಿರ್ಗಾ ಅವನ್ನ ಸೆಕ್ಯೂರ್